ಕಾಡಿನ ಮಧ್ಯದಲ್ಲಿ ಹುಲಿಯ ಚೆಲ್ಲಾಟ. ಗಾಢ ಕಾಡಿನ ಒಳಗೆ ಹಸಿರು ಗುಡ್ಡಗಳ ನಡುವೆ ಒಂದು ಚಿಕ್ಕ ಹುಲಿಮರಿ ಜನಿಸಿತ್ತು. ಅದರ ಹೆಸರು ಚೆಲ್ಲ. ತಾಯಿ ಹುಲಿ ದಿನವಿಡೀ ಬೇಟೆಗೆ ಹೋಗಿ ಸಂಜೆಗೆ ಮರಳುತ್ತಿದ್ದಳು. ಚೆಲ್ಲ ಒಬ್ಬಂಟಿಯಾಗಿ ತನ್ನ ಚಿಕ್ಕ ಗುಹೆಯ ಬಳಿ ಆಟವಾಡುತ್ತಿದ್ದ. ಒಂದು ಮಧ್ಯಾಹ್ನ ಚೆಲ್ಲ ತನ್ನ ತಾಯಿಯ ಗರ್ಜನೆಯನ್ನು ಅನುಕರಿಸಿ ನೋಡಿದ. ಗರ್ರ್, ಆದರೆ ಅದು ಚಿಕ್ಕ ಮರಿಯ ಗರ್ಜನೆಯಾಗಿ ಕೇಳಿಸಿತು. ಆ ಧ್ವನಿ ಕೇಳಿ ಒಂದು ಜಿಂಕೆ ಮರಿಯೋ ಓಡಿ ಬಂದಿತು. ಚೆಲ್ಲ ಸಂತೋಷದಿಂದ ಜಿಗಿದಾಡಿದ. ಜಿಂಕೆ ಮರಿ ಭಯದಿಂದ ಓಡಾಡಿತು. ಚೆಲ್ಲ ಅದರ ಹಿಂದೆ ಬಿದ್ದು ಓಡಿದ. ಆ ಓಟ ಒಂದು ದೊಡ್ಡ ಆಟವಾಯಿತು. ಅವನು ಒಂದು ದೊಡ್ಡ ಮರದ ಕಾಂಡಕ್ಕೆ ತಲೆ ತಗುಲಿಸಿ ತಿರುಗಿ ಬಿದ್ದ. ನೋವಾದರೂ ನಗುತ್ತಾ ಎದ್ದು ಕುಳಿತ. ನಂತರ ಒಂದು ದೊಡ್ಡ ಎಲೆಯನ್ನು ಕಂಡು ಅದರ ಮೇಲೆ ಹಾರಿದ. ಎಲೆ ಕಿತ್ತು ಹೋಗಿ ಚೆಲ್ಲ ಕೆಳಗೆ ಬಿದ್ದ. ಆದರೆ ಅವನಿಗೆ ಇದೆಲ್ಲ ಖುಷಿಯಾಗಿತ್ತು. ಒಮ್ಮೆ ದೂರದಿಂದ ಒಂದು ಕಿಟ್ಟಿಗೆ ಓಡಿ ಬಂದಿತು. ಚೆಲ್ಲ ಅದನ್ನು ನೋಡಿ ಮತ್ತಷ್ಟು ಉತ್ಸಾಹಗೊಂಡ. ಬಾ, ನಾನು ನಿನ್ನನ್ನು ಹಿಡಿಯುತ್ತೇನೆ ಎಂದು ಗರ್ಜಿಸಿದ. ಕಿಟ್ಟಿಗೆ ಮರದ ಮೇಲೆ ಹತ್ತಿ ನಕ್ಕಿತು. ಚೆಲ್ಲ ಜಿಗಿಯಲು ಪ್ರಯತ್ನಿಸಿದ. ಮೊದಲು ಸ್ವಲ್ಪ ಎತ್ತರ, ನಂತರ ಇನ್ನೂ ಸ್ವಲ್ಪ, ಆದರೆ ಮರ ತುಂಬಾ ದೊಡ್ಡದಾಗಿತ್ತು. ಕಿಟ್ಟಿಗೆ ಮೇಲಿಂದ ನೀನು ಇನ್ನೂ ಚಿಕ್ಕವನು ಚೆಲ್ಲ ಎಂದು ಕಿಚುಕಿಚು ನಕ್ಕಿತು. ಚೆಲ್ಲ ಸಿಟ್ಟಾಗಿ ಒಂದು ದೊಡ್ಡ ಗರ್ಜನೆ ಮಾಡಿದ. ಗರ್ರ್, ಈ ಬಾರಿ ಅದು ಸ್ವಲ್ಪ ಗಟ್ಟಿಯಾಗಿತ್ತು. ಕಾಡಿನ ಪಕ್ಷಿಗಳೆಲ್ಲ ಹಾರಿ ಹೋದವು. ಕಿಟ್ಟಿಗೆ ಭಯದಿಂದ ಕೆಳಗೆ ಜಿಗಿದು ಓಡಿಹೋಯಿತು. ಚೆಲ್ಲ ತನ್ನ ಗರ್ಜನೆಗೆ ತಾನೇ ಆಶ್ಚರ್ಯಚಕಿತನಾದ. ನಾನು ದೊಡ್ಡವನಾದೆಯಾ ಎಂದುಕೊಂಡ. ಆಗ ದೂರದಿಂದ ತಾಯಿ ಹುಲಿಯ ಗರ್ಜನೆ ಕೇಳಿಸಿತು. ಚೆಲ್ಲ ಓಡಿ ಹೋಗಿ ತಾಯಿಯ ಬಳಿ ಸೇರಿದ. ತಾಯಿ ಅವನನ್ನು ನೋಡಿ ಕೇಳಿದಳು, ಏನು ಮಾಡ್ತಿದ್ದೆ ಕಂದ? ಚೆಲ್ಲ ತನ್ನ ಎಲ್ಲಾ ಚೆಲ್ಲಾಟಗಳನ್ನು ಹೇಳಿದ. ತಾಯಿ ಮೆಲ್ಲಗೆ ನಕ್ಕಳು. ನೀನು ಆಡುತ್ತಿರುವುದು ಆಟವಲ್ಲ ಮಗನೇ, ಅದು ನಿನ್ನ ಶಕ್ತಿಯನ್ನು ಬೆಳೆಸುವ ತರಬೇತಿ. ಒಂದು ದಿನ ನೀನು ಈ ಕಾಡಿನ ರಾಜನಾಗುತ್ತೀಯಾ. ಆದರೆ ಈಗ ಇನ್ನೂ ಆಡು, ಆದರೆ ಎಚ್ಚರಿಕೆಯಿಂದ. ಸಂಜೆಯ ಸೂರ್ಯ ಕಾಡಿನ ಮೇಲೆ ಕೆಂಪು ಬೆಳಕು ಹರಿಸುತ್ತಿದ್ದ. ಚೆಲ್ಲ ತಾಯಿಯ ಜೊತೆಗೆ ಗುಹೆಗೆ ಮರಳಿದ. ಅವನ ಚಿಕ್ಕ ಹೆಜ್ಜೆಗಳು ಈಗ ಸ್ವಲ್ಪ ದೃಢವಾಗಿದ್ದವು. ಆ ರಾತ್ರಿ ಅವನು ಕನಸು ಕಂಡ, ತಾನು ದೊಡ್ಡ ಹುಲಿಯಾಗಿ ಕಾಡಿನಲ್ಲಿ ಓಡಾಡುತ್ತಿರುವುದನ್ನು. ಆದರೆ ಆ ಕನಸಿನಲ್ಲಿಯೂ ಅವನು ಚೆಲ್ಲಾಟದ ಮಗುವಾಗಿಯೇ ಇದ್ದ. ಕಾಡು ಮತ್ತೆ ಶಾಂತವಾಯಿತು. ಆದರೆ ಚೆಲ್ಲದ ಹೃದಯದಲ್ಲಿ ಆಟದ ಜ್ವಾಲೆ ಇನ್ನೂ ಉರಿಯುತ್ತಲೇ ಇತ್ತು.